ಓಕೆ ಆಗಲೇನಪ್ಪ ಅಂದ್ರೆ 10 ರ ಅಂದಾಜುಗಳನ್ನು ನಾವು ಇಲ್ಲಿ ನೋಡಿದೆವು ಹೌದಾ 10 ರ ಅಂದಾಜುಗಳಿಂದ ಏನು ಮಾಡ್ತೀವಪ್ಪ ಅಂದ್ರೆ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ ಅಂತ ನಾವು ನೋಡ್ಕೊತಿದ್ದೆವು ಇವಾಗ ಏನಂತಂದ್ರೆ ಅಂತಂದ್ರೆ 100 ರ ಅಂದಾಜುಗಳನ್ನು ಅಂತಂದಾಗ ಇವಾಗ ಏನು ಮಾಡ್ಕೊಪ್ಪ ಅಂತಂದ್ರೆ 100 ರ ಅಂದಾಜುಗಳನ್ನು ಕೇಳಿದಾಗ 10 ರ ಸ್ಥಾನದಲ್ಲಿರುವ ಸಂಖ್ಯೆ ನೋಡ್ಕೊಬೇಕು ನಾವು 10 ರ ಸ್ಥಾನದಲ್ಲಿರುವ ಸಂಖ್ಯೆ ನೋಡ್ಕೊಳ್ಳಬೇಕು हतार स्थान संख्य नोड़े नूर रंदाज हंदाजी स्थान संख्य सोने नाक इंदी संख्य स्थान सोने सेम डेफिनेशन बट ऐन स्थान मात्र चेंज आगे अद्क व्यत्यास अल्ली बिड़ी स्थान इवी हर स्थान अदे रीति अंतर्रे हर स्थान हथानी सोने नाकु संख्य अंकिर हर स्थान सारी हर स्थानी सोने नाकु अंकिर हिंदे ऐनपंद्रे नूर स्थानी संख्य ऐनपंद्रे इकु नूर स्थान नूर स्थानी संख्य ऐनपंद्रे इटको बिड़ी मत हत स्थान ऐनपंद्रे सोने हाकु नोड़ी उदाहरण यह रीति है ओके यह रीति संख्य है नाकूर इपत्मू संख्य है नाकूर इपत्मूर नूर अंदाज मानते नूर रंदाज गणने अंतर रूल ऐन नूर रंदाज गणन कतर स्थानीय संख्य बिड़ी स्थान ऐनली एंटी सोने दौड़ नमेन संबंध बट नम संबंध ऐनपंद्रे नूर रंदाज गणन कमेंगे हतर स्थानी वेरी इंपार्टेंट वेरी वेरी इंपार्टेंट हर स्थान नम्बर इंपार्टेंट सो अदे सेम बट डायलॉग वाक्य ऐनपंद्रे सेम ऐनपंद्रे हर स्थानी सोने नाकु इंदन संख्य ऐनपंद्रे आगे बरको इंदन संख्य आगे बरदको मुंपंतर हत स्थान ऐनपंद्रे सोने हाको योने नाकु सोने हर स्थानी संख्य ऐनपंद्रे नूर स्थान संख्य आगे बरको हत सोने स्थान बिड़ी स्थान ऐनपंद्रे सोने हाको अदे रीति ऐनपंद्रे वे हर स्थानी वे हर स्थानी हर स्थानी ई अंकि अंकिप अंतर्रे हर स्थानी संख्य बिड़ी नूर स्थानी संख्य ऐनपंद्रे वे हर स्थानी ईद आर ऐर इंदी संख्य अदर हिंदी संख्य अंदर नूर रथानी संख्य संख्य नूर नूर रथानी संख्य ऐनप अंतर अद्क वो हेनपंद्रे हर हर अंदाजे ईद आर ऐंटा हिंदेप प्लस मे सोने अदे रीति ऐनप अंतर्रे नूर स्थानी कूड़ापंद्रे नूर अंदाजा हर स्थानी ईद आर ऐर हिंदी संख्य ऐनप प्लस हिंदी संख्य अंद्रे नूर स्थानी नूर स्थानी प्लस मेनप अंतर्रे मुंपंद्रे बिड़ी हर स्थानी सोने हाको ये नोड्री हर स्थानी आर हर स्थानी आर रीति संख्य हिंदे संख्य ऐनपंद प्लस मे हिंदी संख्य प्लस मे संख्य हिंदी संख्य नूर स्थान अल्पंद्रे प्लस इतना ईद आम हत बिड़ी सोने हाको हत बिड़ी सोने हाको अरे नाकनूर अरवते अंदाज नूर रंदाज बेले अंतर्रे नूर हत नूर रंदाज बेले नूर आगत हाँ इनपूर नाकनूर इपत्मू बरदे सो ऐनपंद्रेनपंद्रे हिंद संख्य ऐनपंद्रे इतनी मुंपंद्रे बिड़ी मत स्थानीय सोने हाकोतनी नाकनूर इपत्मू नाकनूर समीपितर नाकनूर अरवते समीप है नूर रंदाज गणन अंतिम नोड़ी सिंपल हर स्थानीय नूर रंदाज गणने नूर रंदाज गणने हर स्थानीय संख्य ना नोड़को नोडकोप अंतर्रे हर स्थानी वे सोने नाकु हिंदी संख्य एस्टो अस्टे बरको हिंदी संख्य एस्टो अस्टे बरको बरकंडनपंद्रे अल्तर हत स्थानी सोने हाकु वे हर स्थानी ईद आर ऐर आ हिंदी संख्य ऐनपंद्रे अद्क
ಪ್ಲಸ್ ಮಾಡ್ಕೋಬೇಕು. ಹಿಂದಿನ ಸಂಖ್ಯೆಗೆ ಒಂದು ಪ್ಲಸ್ ಮಾಡ್ಕೋಬೇಕು. ಪ್ಲಸ್ ಮಾಡ್ಕೊಂಡು ಏನಪ್ಪ ಅಂದ್ರೆ ಮುಂದೆ ಮತ್ತೆ ಹತ್ತು ಮತ್ತು ಬಿಡಿಸಿದ ಸ್ಥಾನದಲ್ಲಿ 2-0 ಹಾಕುತ್ತಾ ಹೋಗೋ. ಇದೇನಪ್ಪ ಅಂದ್ರೆ 10ರ ಅಂದಾಜು ಗಣನೆ. ಓಕೆ, ನೆಕ್ಸ್ಟ್ ಏನಪ್ಪ ಅಂದ್ರೆ ಸಾರಿ 100ರ ಅಂದಾಜು ಗಣನೆ. ಓಕೆ, ನೆಕ್ಸ್ಟ್ ಏನಪ್ಪ ಅಂದ್ರೆ 1000ರ ಅಂದಾಜು ಗಣನೆ ನೋಡೋಣ. ಓಕೆ, ಈಗ 10ರ ಮುಗಿತು, 100ರ ಮುಗಿತು, ಈಗ ಏನಪ್ಪ ಅಂದ್ರೆ 1000ರ ಅಂದಾಜು ಗಣನೆ. ಅಂದ್ರೆ 1000 ಸ್ಥಾನಕ್ಕೆ ಅಂದಾಜು ಮಾಡೋದು ಹೇಳ್ತೀವಪ್ಪ ಅಂದ್ರೆ ಆಗಲೇ ಏನಪ್ಪ ಅಂದ್ರೆ 10ರ ಅಂದಾಜು ಮಾಡಬೇಕಾದ್ರೆ ಬಿಡಿ ಸ್ಥಾನ ನೋಡ್ಕೊಂಡೆವು, 100 ಮಾಡಬೇಕಾದ್ರೆ 10 ಸ್ಥಾನ ನೋಡ್ಕೊಂಡೆವು. ನಿಮಗೆ ಗೊತ್ತಿರುವ ಹಾಗೆ 1000 ಮಾಡಬೇಕಾದ್ರೆ ಏನು ಇವಾಗ 100ರ ಸ್ಥಾನ ನೋಡ್ಕೊಳ್ಳಬೇಕು. ಓಕೆ, 1000ರ ಅಂದಾಜು ಗಣನೆ ಮಾಡಲು ಅಂದಾಜು ಗಣನೆ ಅಥವಾ 1000 ಸ್ಥಾನಕ್ಕೆ ಅಂದಾಜು ಗಣನೆ ಮಾಡಲು 100ರ ಸ್ಥಾನದಲ್ಲಿರುವ ಸಂಖ್ಯೆ ನೋಡ್ಕೊಳ್ಳಬೇಕು. 100ರ ಸ್ಥಾನದಲ್ಲಿರುವ ಸಂಖ್ಯೆ ಏನಪ್ಪ ಅಂದ್ರೆ ನಾವು ನೋಡ್ಬೇಕು, ಅಬ್ಸರ್ವ್ ಮಾಡ್ಬೇಕು. ನೋಡಿ ಏನಪ್ಪ ಅಂದ್ರೆ ಮತ್ತೆ ಸೇಮ್ ರೂಲ್. ಏನಪ್ಪ ಅಂದ್ರೆ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ 10 ಸ್ಥಾನ ಸಂಖ್ಯೆ ಅಂತ ಅಂದಿದ್ದವಲ್ಲ ಅದೇ ರೀತಿ ಏನಪ್ಪ ಅಂದ್ರೆ 1000ರ ಅಂದಾಜು ಮಾಡ್ಬೇಕಾದ್ರೆ ನಾವೇನಪ್ಪ ಅಂದ್ರೆ 100ರ ಸ್ಥಾನದಲ್ಲಿರುವ ಸಂಖ್ಯೆ ಏನಪ್ಪ ನಾವು ಇಲ್ಲಿ ನೋಡ್ಕೊಳ್ಬೇಕು. ಯಾವ ರೀತಿಯಪ್ಪ ಅಂದ್ರೆ 1000ರ ಅಂದಾಜು ಮಾಡಲು 100ರ ಸ್ಥಾನದಲ್ಲಿ 0, 1, 2, 3, 4 ಈ ಸಂಖ್ಯೆಗಳಿದ್ದರೆ 0, 1, 2, 3, 4 ಈ ಸಂಖ್ಯೆಗಳಿದ್ದರೆ ಎಕ್ಸಾಂಪಲ್ ಒಂದು ಬರೆದಿರ್ತೀನಿ ಇಲ್ಲಿ 0, 1, 2, 3, 4 ಈ ಸಂಖ್ಯೆಗಳಿದ್ದರೆ 100ರ ಸ್ಥಾನದಲ್ಲಿರುವ ಅಂಕಿ ಏನಪ್ಪ ಅಂತಂದ್ರೆ ಅಲ್ಲಿ 0, 1, 2, 3, 4 ಇದ್ದರೆ ಹಿಂದಿನ ಸಂಖ್ಯೆ ಏನಪ್ಪ ಅಂದ್ರೆ ಹೇಗಿರುತ್ತೋ ಹಾಗೆ ಬರ್ಕೊಳ್ಬೇಕು. ಹಿಂದಿನ ಸಂಖ್ಯೆ ಹೇಗಿರುತ್ತೋ ಹಾಗೆ ಬರ್ಕೊಂಡು 100, 10 ಬಿಡಿ ಈ ಎಲ್ಲ ಸ್ಥಾನದಲ್ಲಿ ಏನಪ್ಪ ಅಂದ್ರೆ 0 ಹಾಕೋಬೇಕು. ಅಲ್ಲಿ ಮುಂದೆ ನಮ್ಗೆ ಎಷ್ಟು ಯಾವುದೇ ಸಂಖ್ಯೆ ಇದ್ರು ಒಟ್ಟೇನೋ ಸಂಬಂಧ ಇಲ್ಲ ನಮ್ಗೆ. ಹಾ, ಮೇನ್ ಏನಪ್ಪ ಅಂದ್ರೆ ಇಲ್ಲಿ 100ರ ಸ್ಥಾನ, ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲಿ 98 ತಿಳಿಸೇನಪ್ಪ ಅಂದ್ರೆ ದೊಡ್ಡ ಸ್ಥಾನಕ್ಕೆ ಹೋಗಿಲ್ಲ. ನಮ್ಗೇನು 1000ರ ಅಂದಾಜು ಗಣನೆ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರೆ 100ರ ಸ್ಥಾನದಲ್ಲಿರುವಂತ ಸಂಖ್ಯೆ ನೋಡ್ಕೋಬೇಕು. ತಿಳಿದ್ರೆ 100ರ ಸ್ಥಾನದಲ್ಲಿರುವ ಸಂಖ್ಯೆ ನೋಡ್ಕೊಳ್ಬೇಕು ಅಂತ ಹೇಳಿದಾಗ 100ರ ಸ್ಥಾನದಲ್ಲಿ 0, 1, 2, 3, 4 ಇದ್ದರೆ ಏನಪ್ಪ ಅಂದ್ರೆ ಹಿಂದಿನ ಸಂಖ್ಯೆ ಹೆಂಗಿರ್ತದೆ ಹಂಗೆ ಬರ್ಕೋಬೇಕು. 100ರ ಸ್ಥಾನದಲ್ಲಿ 10ರ ಸ್ಥಾನದಲ್ಲಿ ಬಿಡಿ ಸ್ಥಾನದಲ್ಲಿ ಏನಪ್ಪ ಅಂದ್ರೆ 0 ಹಾಕೋಬೇಕು. ಯಾವುದು 0, 1, 2, 3, 4 ಇದ್ದಾಗ ಇಲ್ಲಿ 100ರ ಸ್ಥಾನದಲ್ಲಿ. ಒಂದು ವೇಳೆ ಅದೇ 1000 ಅಂತ ನೋಡ್ಬೋದ್ರೆ 100ರ ಸ್ಥಾನದಲ್ಲಿ 5, 6, 7, 8, 9 ಈ ಸಂಖ್ಯೆಗಳಿದ್ದರೆ ಏನಪ್ಪ ಅಂತಾರೆ ಹಿಂದಿನ ಸಂಖ್ಯೆ ಏನಪ್ಪ ಅಂದ್ರೆ ಅಲ್ಲಿ 10 ಮತ್ತು 100ರ ಸ್ಥಾನದಲ್ಲಿ ಯಾವ ರೀತಿ ಮಾಡಿದ್ದವೋ ಅದೇ ರೀತಿ ಕೂಡ ಇಲ್ಲೇ ಮಾಡಬೇಕು. ಹಿಂದಿನ ಸಂಖ್ಯೆಯಲ್ಲಿ ಒಂದನ್ನು ಪ್ಲಸ್ ಅನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಏನಪ್ಪ ಅಂದ್ರೆ ಮುಂದೆ ಏನಪ್ಪ ಅಂದ್ರೆ ಅದೇ ರೀತಿ ಕಾಮನ್ ಆಗಿ 0ಗಳು ಬರ್ತಾ ಹೋಗ್ಬೇಕು. ಇಲ್ಲಿ 100ರ ಸ್ಥಾನದಲ್ಲಿ ಅಂದ್ರೆ 1000ರ ಅಂದಾಜು ಮಾಡಬೇಕಾದರೆ 100ರ ಸ್ಥಾನದಲ್ಲಿ 5, 6, 7, 8, 9 ಇದ್ದರೆ ಹಿಂದಿನ ಸಂಖ್ಯೆ ಏನಪ್ಪ ಅಂತಂದ್ರೆ ಏನು ಒಂದು ಪ್ಲಸ್ ಮಾಡ್ಬೇಕು. ಇಲ್ಲಿ ಏನಪ್ಪ ಅಂದ್ರೆ ನೋಡ್ಕೊಂಡಾಗ ಏನಪ್ಪ ಅಂದ್ರೆ ಇಲ್ಲಿ 6ರಲ್ಲಿ, ಇಲ್ಲಿ 100ರ ಸ್ಥಾನದಲ್ಲಿ 6 ಅದಕ್ಕೆ ಏನಪ್ಪ ಅಂದ್ರೆ ಮೇಲೆ ಹೋಗ್ಬೇಕು. ಇವಾಗ ಹಾ, 4ಕ್ಕೆ ಏನಪ್ಪ ಅಂದ್ರೆ 1 ಕೂಡ ಸೆಟ್ ಆಗ್ತಲ್ಲಿ 5 ಆಗುತ್ತೆ. ಸೊ ಮುಂದೆ 100ರ ಸ್ಥಾನದಲ್ಲಿ 0, 10ರ ಸ್ಥಾನದಲ್ಲಿ 0, ಬಿಡಿ ಸ್ಥಾನದಲ್ಲಿ 0. ಈ ರೀತಿ ಏನಪ್ಪ ಅಂದ್ರೆ ನಾವು ಇಲ್ಲಿ ಮಾಡ್ಬೇಕು. ಏನಪ್ಪ ಅಂದ್ರೆ 1000ರ ಸ್ಥಾನಕ್ಕೆ ಅಂದಾಜು ಮಾಡಲು ಏನಪ್ಪ ಇಂಪಾರ್ಟೆಂಟ್, 100ರ ಸ್ಥಾನ ಇಂಪಾರ್ಟೆಂಟ್. ಅವನಪ್ಪಂದ್ರೆ 100ರ ಸ್ಥಾನದಲ್ಲಿ 0, 1, 2, 3, 4 ಇದ್ದರೆ ಹಿಂದಿನ ಸಂಖ್ಯೆ ಹೇಗಿರುತ್ತೋ ಹಾಗೆ ಇಟ್ಕೊಂಡು ಕಿಸಿ ಮುಂದೆ 3ರ ಸ್ಥಾನದಲ್ಲಿ ಏನಪ್ಪ ಅಂದ್ರೆ 0 ಹಾಕೋಬೇಕು. ಒಂದು ವೇಳೆ ಅದೇ 100ರ ಸ್ಥಾನ ಮಾಡ್ಬೇಕಾದ್ರೆ 1000ರ ಅಂದಾಜುಗಳಲ್ಲಿ 100ರ ಸ್ಥಾನದಲ್ಲಿ 5, 6, 7, 8, 9 ಇದ್ದರೆ ಹಿಂದಿನ ಸಂಖ್ಯೆ ಏನಪ್ಪ ಒಂದು ಪ್ಲಸ್ ಮಾಡ್ಕೋಬೇಕು. ಮುಂದೆ ಏನಪ್ಪ ಅಂದ್ರೆ ಹಾಗೆ 0 ಬರ್ತಾ ಹೋಗಬೇಕು. ಇದೇನಪ್ಪ ಅಂದ್ರೆ 1000ರ ಅಂದಾಜು ಗಣನೆ. ಓಕೆ, ನೆಕ್ಸ್ಟ್ ಏನಪ್ಪ ಅಂದ್ರೆ 10ರ ಅಂದಾಜು. ಓಕೆ, ಇಲ್ಲಿ ತನಕ ಏನಪ್ಪ ಅಂದ್ರೆ 10ರ ಅಂದಾಜು ನೋಡಿದೆವು, 100ರ ನೋಡಿದೆವು, ಅದೇ ರೀತಿ 1000 ನೋಡಿದೆವು. 10ರ ಮಾಡ್ಬೇಕಾದ್ರೆ ಬಿಡಿ ಸ್ಥಾನ ನೋಡಿದೆವು, 1000 ಮಾಡ್ಬೇಕಾದ್ರೆ 10ರ ಸ್ಥಾನದ ನೋಡಿದೆವು, ಅದೇ ರೀತಿ ಸಾರಿ 100 ಮಾಡ್ಬೇಕಾದ್ರೆ 10ರ ಸ್ಥಾನ ನೋಡಿದೆವು, 1000 ಮಾಡ್ಬೇಕಾದ್ರೆ 100ರ ಸ್ಥಾನದವು. ಈ ನಮ್ಗೆ ಅರ್ಥ ಇರ್ಬೇಕು ಐ ಥಿಂಕ್. ಯಾವ್ದಿರ್ಬೋದು ಮುಂದೆ ನೀವೇ ಗೆಸ್ ಮಾಡ್ರಿ. ಒಂದು ಸೆಕೆಂಡ್ ಗೆಸ್ ಮಾಡಿ, ಬರ್ತಾ ಇದ್ದೀನಿ. ಹಾ, ಇವಾಗ 10ರ ಸ್ಥಾನ ಅಂದಾಗ ಬಿಡಿ ಸ್ಥಾನದಿರುವ ಸಂಖ್ಯೆ ನೋಡ್ಕೊಂಡೆವು, 100ರ ಸ್ಥಾನ ಅಂದಾಗ 10ರ ಸ್ಥಾನದ ಸಂಖ್ಯೆ ನೋಡ್ಕೊಂಡೆವು, 1000ರ ಸ್ಥಾನ ಅಂದಾಗ 100ರ ಸ್ಥಾನದ ಸಂಖ್ಯೆ ನೋಡ್ಕೊಂಡೆವು, ಇವಾಗ 10,000 ಅಂತಂದಾಗ 1000ರ ಸ್ಥಾನದಿರುವ ಸಂಖ್ಯೆ ಅಂತ ನಾವು ಇಲ್ಲಿ ನೋಡ್ಕೊಳ್ಬೇಕು. 1000ರ ಸ್ಥಾನದಲ್ಲಿರುವ ಸಂಖ್ಯೆಗಳು ನೋಡ್ಕೊಳ್ಳೋದು. ಓಕೆ, ಹಾ, 1000ರ ಸ್ಥಾನದಲ್ಲಿ 0, 1, 2, 3, 4 ಸೇಮ್ ಡೈಲಾಗ್, ಏನು ಚೇಂಜ್ ಇಲ್ಲ, ಸ್ಥಾನ ಮಾತ್ರ ಚೇಂಜ್ ಆಗಿರ್ತಾವ. ಅಲ್ಲಿ 1000 ಇತ್ತು, ಇಲ್ಲಿ 10,000 ಬಂತೀವ. ಹೌದಾ, 10,000 ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಾದ್ರೆ 1000ರ ಸ್ಥಾನದಲ್ಲಿರುವ ಸಂಖ್ಯೆಯಲ್ಲಿ 0, 1, 2, 3, 4 ಇದ್ದರೆ 0
ಒಂದು ಎರಡು ಮೂರು ನಾಲ್ಕು ಇದ್ದರೆ ಸಾವಿರ ಸ್ಥಾನದಲ್ಲಿ ಅಂದ್ರೆ ಸಾವಿರ ಯಾವುದಲ್ಲಿ ಬಿಡಿ ಹತ್ತು ನೂರು ಸಾವಿರ ಇದು ಬರುತ್ತೆ ಓಕೆ ಸಾವಿರ ಸ್ಥಾನದಲ್ಲಿ ಏನಪ್ಪ ಅಂತಾರೆ ಒಂದು ಇರಬೇಕು ಸೊನ್ನೆ ಇರಬೇಕು ಒಂದು ಇರಬೇಕು ಮೂರು ಇರಬೇಕು ನಾಲ್ಕು ಇರಬೇಕು ಎರಡು ಇದು ಯಾವುದಾದ್ರೂ ಸಂಖ್ಯೆ ಇದ್ದಿದ್ರೆ ಸೊನ್ನೆ ಒಂದು ಎರಡು ಮೂರು ನಾಲ್ಕು ಯಾವುದಾದ್ರೂ ಸಂಖ್ಯೆ ಇದ್ದರೆ ಈ ಸಂಖ್ಯೆ ಏನಪ್ಪ ಹಿಂದಿನ ಸಂಖ್ಯೆ ಏಟಿರ್ತಪ್ಪ ಅಂದ್ರೆ ಹಾಗೆ ಬರ್ಕೊಳ್ಳೋದು ಹಿಂದಿನ ಸಂಖ್ಯೆ ಹೇಗಿರುತ್ತೋ ಹಾಗೆ ಬರ್ಕೊಳ್ಬೇಕು ಉಳಿದ ನಾಲ್ಕು ಸ್ಥಾನದಲ್ಲಿ ಸಾವಿರ ಸ್ಥಾನದಲ್ಲಿ ನೂರು ಸ್ಥಾನದಲ್ಲಿ ಹತ್ತರ ಸ್ಥಾನದಲ್ಲಿ ಬಿಡಿ ಸ್ಥಾನದಲ್ಲಿ ಏನಾಗಬೇಕಾದ್ರೆ ಸೊನ್ನೆ ಹಾಕೋಬೇಕು ಯಾವಾಗ ಹತ್ತು ಸಾವಿರ ಅಂದಾಜೆ ಮಾಡಬೇಕಾದ್ರೆ ಸಾವಿರ ಸ್ಥಾನದ ಸಂಖ್ಯೆ ನೋಡ್ಕೊಳ್ಬೇಕು ಅಲ್ಲಿ ಸೊನ್ನೆ ಒಂದು ಎರಡು ಮೂರು ನಾಲ್ಕು ಇದ್ದಾರೆ ಅಲ್ಲಿ ಏನಪ್ಪಾದ್ರೆ ಹಿಂದಿನ ಸಂಖ್ಯೆ ಹೇಗಿರುತ್ತೋ ಹಾಗೆ ಬರ್ಕೊಳ್ಬೇಕು ಬರ್ಕೊಂಡು ಅಂತಂದ್ರೆ ಮುಂದಿನ ಸ್ಥಾನದಲ್ಲಿ ಏನಪ್ಪಾದ್ರೆ ಸೊನ್ನೆಗಳು ಹಾಕೋಬೇಕು ಒಂದು ವೇಳೆ ಅದೇ ಸಾವಿರ ಸ್ಥಾನದಲ್ಲಿ ಅದೇ ಸಾವಿರದ ಸ್ಥಾನದಲ್ಲಿ ಒಂದು ವೇಳೆ ಐದು ಆರು ಏಳು ಎಂಟು ಒಂಬತ್ತು ಈ ಸಂಖ್ಯೆಗಳು ಇದ್ದಿದ್ದರೆ ಏನಾಗಪ್ಪ ಅಂತಂದ್ರೆ ಇದೇ ಸಂಖ್ಯೆ ಬರ್ತೀನಿ ನೋಡಿ ನಾನು ಸ್ವಲ್ಪ ಚೇಂಜ್ ಮಾಡ್ಕೊತೀನಿ ಅಷ್ಟೇ ಬಿಡಿ ಸಾವಿರ ಸ್ಥಾನದಲ್ಲಿ ಐದು ಆರು ಏಳು ಎಂಟು ಒಂಬತ್ತು ಈ ಸಂಖ್ಯೆಗಳು ಇದ್ದರೆ ಹಿಂದಿನ ಸಂಖ್ಯೆ ಏನಪ್ಪ ಅಂದ್ರೆ ಅಲ್ಲಿ ಹೆಂಗ್ ಹೇಳ್ದು ಹಾಗೆ ಏನಪ್ಪ ಹಿಂದಿನ ಸಂಖ್ಯೆ ಏನಂದ್ರೆ ಒಂದು ಇಲ್ಲಿ ಪ್ಲಸ್ ಮಾಡ್ಕೋಬೇಕು ಆಮೇಲೆ ಇಲ್ಲಿ ಇಲ್ಲಿ ಇರಬೇಕು ಐದು ಆರು ಏಳು ಎಂಟು ಒಂಬತ್ತು ಇದು ಯಾವ್ದಾದ್ರು ಸಂಖ್ಯೆ ಇದ್ದಿದ್ರೆ ಹಿಂದಿನ ಸ್ಥಾನದಲ್ಲಿ ಏನಪ್ಪಂದ್ರೆ ಒಂದು ಪ್ಲಸ್ ಮಾಡ್ಕೋಬೇಕು ಪ್ಲಸ್ ಮಾಡ್ಕೊಂಡು ಅಂದ್ರೆ ಸಾವಿರ ಸ್ಥಾನದಲ್ಲಿ ನೂರ ಸ್ಥಾನದಲ್ಲಿ ಹತ್ತರ ಸ್ಥಾನದಲ್ಲಿ ಬಿಡಿ ಸ್ಥಾನದಲ್ಲಿ ಏನಪ್ಪಂದ್ರೆ ಸೊನ್ನೆ ಹಾಕೋಬೇಕು ಅಂದ್ರೆ ಇದು ನಲವತ್ತೆರಡು ಸಾವಿರದ್ದು ಐವತ್ತು ಸಾವಿರ ಸಮಯ ಇರುತ್ತದೆ ನಲವತ್ತೆರಡು ಸಾವಿರದ್ದು ನಲವತ್ತು ಸಾವಿರಗ ಸಮೀಪ ಇರುತ್ತದೆ ಇದೇನಪ್ಪ ಅಂದ್ರೆ ಹತ್ತು ಸಾವಿರ ಅಂದಾಜು ಗಣನೆ ಅಷ್ಟೇ ಸಿಂಪಲ್ ಏನಪ್ಪಂದ್ರೆ ಇಲ್ಲಿ ಸಾವಿರ ಸ್ಥಾನ ನೋಡ್ಕೋಬೇಕು ಸಾವಿರ ಸ್ಥಾನದಲ್ಲಿ ಸೊನ್ನೆ ಒಂದು ಎರಡು ಮೂರು ನಾಲ್ಕು ಇದ್ದರೆ ಹಿಂದಿನ ಸಂಖ್ಯೆ ಹೇಗಿರುತ್ತೋ ಹಾಗೆ ಬರ್ಕೊಳ್ಬೇಕು ಮುಂದೆ ಎಲ್ಲ ಸೊನ್ನೆ ಹಾಕೋಬೇಕು ಅದೇ ರೀತಿ ಸಾವಿರ ಸ್ಥಾನದಲ್ಲಿ ಐದು ಆರು ಏಳು ಎಂಟು ಒಂಬತ್ತು ಇದ್ದರೆ ಹಿಂದಿನ ಸಂಖ್ಯೆ ಒಂದು ಪ್ಲಸ್ ನೋಡ್ಕೋಬೇಕು ಮುಂದೆ ಏನಪ್ಪ ಅಂದ್ರೆ ಸಂಖ್ಯೆ ಇರುತ್ತೋ ಹಾಗೆ ಸೊನ್ನೆ ಹಾಕೋಬೇಕು ಓಕೆ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಯಾವ ರೀತಿ ಕಥ ಅಂತ ಸ್ವಲ್ಪ ನೋಡೋಣ ಓಕೆ ಪ್ರಶ್ನೆಗಳು ಯಾವ ರೀತಿ ಕಥ ಅಪ್ಪ ಅಂತಾರೆ ಇವು ಬೇರೆ ಬೇರೆ ರೀತಿ ಹೇಳ್ಬೋದು ಒಂದೆರಡು ಮೂರು ಪ್ರಶ್ನೆಗಳು ಹಾಕ್ತೀನಿ ಏನಪ್ಪ ಅಂದ್ರೆ ನಿಮಗೆ ನಾನು ಗುರುತು ಹಾಕ್ತೇನೆ ಇವಾಗ ಐನೂರ ಐನೂರ ಮೂವತ್ನಾಲ್ಕು ಮತ್ತು ನಾಲ್ಕುನೂರ ಐವತ್ತಾರರ ಹತ್ತರ ಸ್ಥಾನದ ಅಂದಾಜು ಮೊತ್ತ ಎತ್ತಂತ ಅಂದರ ಹತ್ತರ ಸ್ಥಾನ ಅಂದಾಜು ಮೊತ್ತ ಎಷ್ಟು ಮತ್ತ ಅಂದ್ರೆ ಸಂಕಲ್ಪ ಎಷ್ಟಂತ ಹೇಳ್ತಾನೆ ಅವಾಗ ಏನಪ್ಪ ಅಂದ್ರೆ ಮೊದಲೇ ನೋಡ್ಕೋಬೇಕು ಎಲ್ಲ ಏನಪ್ಪ ಹತ್ತರ ಸ್ಥಾನಕ್ಕೆ ಮೊದಲೇ ನಾವು ಮಾಡ್ಕೋಬೇಕು ಇಲ್ಲಿ ಐನೂರ ಮೂವತ್ನಾಲ್ಕು ಹತ್ತರ ಸ್ಥಾನಕ್ಕೆ ಹತ್ತರ ಸ್ಥಾನಕ್ಕೆ ಅಂದಾಜು ಅಂದಾಜು ಎಷ್ಟಾಗುತ್ತಪ್ಪ ಅಂತಂದ್ರೆ ಹತ್ತರ ಸ್ಥಾನದಿಂದ ಏನಪ್ಪ ಅಂದ್ರೆ ನಾವು ಬಿಡಿ ಸ್ಥಾನ ನೋಡ್ಕೋಬೇಕು ನಾವು ಬಿಡಿ ಸ್ಥಾನದಲ್ಲಿ ಸೊನ್ನೆ ಒಂದು ಎರಡು ಮೂರು ನಾಲ್ಕು ಇದ್ದರೆ ಹೇಗಿದ್ದ ಹಂಗೆ ಬರ್ಕೊಂಡು ಕೇಸಿ ಹಿಂದೆ ಏನಪ್ಪ ಸೊನ್ನೆ ಹಾಕೋಬೇಕು ಅಂತ ಹೇಳ್ದಾನ ಸೊ ಇಲ್ಲಿ ನಾಲ್ಕು ಇದೆ ಅಂತಂದ್ರೆ ಇನ್ನು ಸೊನ್ನೆ ಹಾಕೋಬೇಕು ಸಂಖ್ಯೆ ಆಗಿರೋ ಹಾಗೆ ಬರ್ಕೋಬೇಕು ಮೂರು ಬರ್ಕೊಂಡು ಸೊನ್ನೆ ಹಾಕೋಬೇಕು ಐನೂರ ಮೂವತ್ತೈದು ಯಾವುದಿದು ಹತ್ತರ ಅಂದಾಜು ಗಣನೆ ಮಾಡಿದಾಗ ಇದ್ರದ್ದು ಏನಪ್ಪ ಅಂತಾರೆ ಎಷ್ಟು ನಾಲ್ಕುನೂರ ಐವತ್ತಾರರ ಐವತ್ತಾರರ ಹತ್ತರ ಅಂದಾಜು ಗಣನೆ ಎಷ್ಟಾಗುತ್ತಪ್ಪ ಅಂದ್ರೆ ಇಲ್ಲಿ ಬಿಡಿ ಸ್ಥಾನ ಏನಪ್ಪ ಅಂದ್ರೆ ಆರ್ ಇದೆ ಅದಕ್ಕೆ ಏನಪ್ಪ ಅಂದ್ರೆ ಹಿಂದಿನ ಸಂಖ್ಯೆ ಏನಾಗುತ್ತೆ ಒಂದು ಪ್ಲಸ್ ಮಾಡ್ಕೊಡ್ತೀವಿ ನಾವು ಒಂದು ಪ್ಲಸ್ ಮಾಡ್ಕೊಂಡು ಕೇಸಿ ಮುಂದೆ ಸೊನ್ನೆ ಹಾಕೋದು ಅಂತ ಹೇಳ್ದಾನೆ ಏನಪ್ಪ ಅಂದ್ರೆ ನಾಲ್ಕು ಬರ್ತೀನಿ ಇದು ದೊಡ್ಡ ಸಂಖ್ಯೆ ಸಲಹೆಗ ಇದೇನಪ್ಪ ಅಂದ್ರೆ ಐದು ಏನಾಗ್ತಲ್ಲಿ ಆರು ಅರವತ್ತು ಮೊತ್ತ ಅಂದ್ರೆ ಕೂಡಿಸೋದು ಇವುಗಳ ಮೊತ್ತ ಇವುಗಳ ಮೊತ್ತ ಇಸ್ಕೊಲ್ಟು ಸೊನ್ನೆ ಆರು ಮೂರು ಒಂಬತ್ತು ಐದು ನಾಲ್ಕು ಒಂಬತ್ತು ಒಂಬೈನೂರ ತೊಂಬತ್ತು ಇದು ಅಂದಾಜುಗಳು ಈ ರೀತಿ ಮಾಡ್ಬೋದು ಅಥವಾ ಈ ಎರಡು ಕೂಡಿಸಿ ಅನಿಸ್ತಪ್ಪ ಅಂದ್ರೆ ಬಂದು ಉತ್ತರನ ನಾವು ಅಂದಾಜು ಮಾಡ್ಬೋದು ಎರಡು ಕೂಡಿಸಿ ಬಂದು ಉತ್ತರ ಅಂದಾಜು ನಾವು ಇಲ್ಲಿ ಮಾಡ್ಬೋದು ಓಕೆ ಅದೇ ರೀತಿ ವ್ಯತ್ಯಾಸ ಇಲ್ಲಿ ಒಂಬೈನೂರ ನಲವತ್ತೈದರ ಅಂದಾಜು ಹತ್ತರ ಅಂದಾಜು ಹತ್ತರ ಅಂದಾಜು ಗಣನೆ ಏಟಾಗುತ್ತಪ್ಪ ಅಂತಂದ್ರೆ ಇಲ್ಲಿ ಐದಿದೆ ಅದಕ್ಕೇನಪ್ಪ ಅಂದ್ರೆ ಇನ್ನೇ ಹಿಂದಿನ ಒಂದು ಪ್ಲಸ್ ಆಗುತ್ತೆ ಒಂಬೈನೂರ ಐವತ್ತು ಆಗುತ್ತೆ ಆಮೇಲೆ ಅಂದ್ರೆ ಇಲ್ಲಿ ಆರುನೂರ ನಲವತ್ತೆರಡು ಆರು ನಲವತ್ತೆರಡರ ಅಂದಾಜು ಗಣನೆ ಏಟಾಗುತ್ತಪ್ಪ ಅಂದ್ರೆ ಇಲ್ಲಿ ಎರಡಿದೆ ಅದಕ್ಕೇನಪ್ಪ ಹಿಂದಿನ ಸಂಖ್ಯೆ ಏನಿರುತ್ತೋ ಹಂಗೆ ಇರ್ತದೆ ಆರುನೂರ ನಲವತ್ತಾಗುತ್ತೆ ವ್ಯತ್ಯಾಸ ಮೀನ್ಸ್ ಕಳೆದು ಸೊನ್ನೆ ಐದರಲ್ಲಿ ನಾಲ್ಕು ಆದರೆ ಒಂದು ಒಂಬತ್ತರಲ್ಲಿ ಆರು ಆದರೆ ಮೂರು ಮೂರರ ಹತ್ತು ಈ ರೀತಿನೂ ಮಾಡ್ಬೋದು ಅದೇ ರೀತಿಯಾಗಿ ಗುಣಲಬ್ಧ ತೊಂಬತ್ನಾಲ್ಕು ತೊಂಬತ್ನಾಲ್ಕರ ಹತ್ತರ ಅಂದಾಜು ಗಣನೆ ತೊಂಬತ್ನಾಲ್ಕರ ಹತ್ತರ ಅಂದಾಜು ಗಣನೆ ಅಂದಾಜು ಗಣನೆ ಏಟಾಗುತ್ತಪ್ಪ ಅಂತಂದ್ರೆ ನಾಲ್ಕು ಗಣನೆ ಏನಪ್ಪಂದ್ರೆ ತೊಂಬತ್ತಾಗುತ್ತೆ ಯಾಕಂದ್ರೆ ಇಲ್ಲಿ ನಾಲ್ಕಿದೆ ನಾಲ್ಕಿದೆ ಹಿಂದಿನ ಸಂಖ್ಯೆ ಹೇಗಿರುತ್ತೆ ಹಾಗೆ ನಮಗೆ ಸೊನ್ನೆ ಹಾಕೋಬೇಕಂತ ಹೇಳಿದ್ದೆ ಅದೇ ರೀತಿ ಇಪ್ಪತ್ತೇಳರ ಅಂದಾಜು ಹತ್ತರ ಅಂದಾಜು ಏಟಾಗುತ್ತಪ್ಪ ಅಂದ್ರೆ ಇಲ್ಲಿ ಏಳಿದ ಕಾರಣ ಏನಪ್ಪ ಅಂದ್ರೆ ಒಂದು ಸಂಖ್ಯೆ ಪ್ಲಸ್ ಆಗುತ್ತೆ ಇವಾಗ ಮೂರು ದಿನ ಎರಡು ದಿನದಲ್ಲಿ ಮೂವತ್ತಾಗುತ್ತೆ ಇವುಗಳ ಗುಣಲಬ್ಧ ಗುಣಲಬ್ಧ ಏಟಾಗುತ್ತಪ್ಪ ಅಂತಾರೆ ಒಂಬತ್ತು ಮೂರಲೆ ಇಪ್ಪತ್ತು ಏಳು ಎರಡು ಸೊನ್ನೆ ಹಾಕೋತೀವಿ
ಒಂಬತ್ತ್ಮೂರಲ್ಲಿ ಇಪ್ಪತ್ತೇಳು ಎರಡು ಸೊನ್ನೆ ಹಾಕೊಂಡಾಗ ಏನಂತಂದ್ರೆ 2700 ಬರುತ್ತೆ. ಇದೇನಪ್ಪ ಅಂದ್ರೆ ಅಂದಾಜುಗಳ ಸಮಾನಪಡಂಗೇನಪ್ಪ ಅಂದ್ರೆ ಮೊತ್ತ ವ್ಯತ್ಯಾಸ ಮತ್ತು ಗುಣಲಬ್ಧ. ಭಾಗಲಬ್ಧ ಕೇಳಿದಾಗ ಕೂಡ ಇದೇ ರೀತಿ ಪಾಕಾರ ಮಾಡಬೇಕು. ಯಾವ್ದೇ ಈಗ ಸಾವಿರ ಕೇಳಿದ್ರು ಇದೇ ಸೇಮ್ ಮಾಡೋದು, ಸಾವಿರ ಸ್ಥಾನಕ ಹತ್ತು ಸಾವಿರ ಸ್ಥಾನಕ ಮಾಡ್ಕೊಂಡ್ರು ಕೂಡ ಇದೇ ರೀತಿ ಮಾಡುತ್ತಾ ಹೋಗ್ಬೇಕು ಅರ್ಥ ಆಗುತ್ತೆ. ಓಕೆ, ಇದೇನಪ್ಪ ಅಂದ್ರೆ ಇದು ಅಂದಾಜಿನ ಸಂಬಂಧಪಟ್ಟಂಗೆ ಕೆಲವೊಂದು ಸಮಸ್ಯೆಗಳು. ಓಕೆ, ಉಳಿದೇನಪ್ಪ ಅಂದ್ರೆ ಬಿಟ್ಟು ಹಾಕ್ತೀನಿ, ಅಲ್ಲಿ ಬಿಡಿಸ್ತಾ ಬನ್ನಿ. ಥ್ಯಾಂಕ್ ಯು.